ಪರಪುರುಷನೊಂದಿಗೆ ಬಂದು ಕೇಳುತ್ತಿರಲಿಲ್ಲ. ಕೆಂಪು ಸೀರೆಯ ಉಡುಗೆಯನ್ನು ಉಟ್ಟು ದಟ್ಟವಾದ ನೀಲಿ ಬಣ್ಣದ ಕುಂಕುಮವನ್ನು ಕೊಟ್ಟು ಕಣ್ಣಿಗೆ ಕಾಟಿಗೆಯನ್ನು ಇಟ್ಟು ಹಣೆಗೆ ಕಸ್ತೂರಿ ತಿಲಕವನ್ನು ಇಟ್ಟು ಸ್ತ್ರೀ ಧರ್ಮವನ್ನು ಬಿಟ್ಟು ಆಚಾರವನ್ನು ಸುಟ್ಟು ಪ್ರತಿ ಕ್ರೀಡೆಗೆ ಮನಗೊಟ್ಟು ಇಂದ್ರನ ಪಕ್ಕಕ್ಕಿಟ್ಟು ನನ್ನ ದೇಹಕ್ಕೆ ನಿನ್ನ ದೇಹವನ್ನು ಸೌಖ್ಯ ಮಾಡೆಂದು ಕೇಳುತ್ತಿರುವೆಯಲ್ಲ, ಇದು ನಿನ್ನದು ಯಾವ ಧರ್ಮದ ಗುಟ್ಟು? ಸರ್ವರಿಗೆ ನೀತಿ ಬೋಧ ಅಧ್ಯಾತ್ಮ ಸಿದ್ಧಾಂತವನ್ನು ಬೋಧಿಸಬೇಕು. ದೇವಲೋಕದ ಅಪ್ಸರೆಯನಾಗಿ ತಪಸ್ಸಿಗೆ ಬಂದು ಕುಳಿತಿರುವನನ್ನು ಕೂಡುಬಾ ಎಂದು ಕರೆಯುತ್ತಿರುವೆಯಲ್ಲೇ, ನೀನೆಂತ ತಯಾರಿ? ತಯಾರಾಗಿ ಬಂದಿರುವೆಯಲ್ಲ ಮೇನಕ, ನೀನು ತಯಾರಾಗಿ ಮಾತನಾಡುತ್ತಿರುವೆಯಲ್ಲ, ನಾನಿದ್ದರೂ ಸಹ ತಯಾರಾಗಿ ಬಂದಿರುವೆಯಲ್ಲ. ಇಲ್ಲ ಸಲ್ಲದ ಮಾತನ್ನು ಮಾತನಾಡಿ ವ್ಯರ್ಥ ಸಮಯವನ್ನು ಕಳೆಯಬೇಡ, ಅನ್ನದಲ್ಲಿ ಉಳಿಸಿಕೊಳ್ಳಬೇಡ. ಭೂಮಿಯಲ್ಲಿ ಹೆಣ್ಣಾಗಿ ಹುಟ್ಟಿದ ಮೇಲೆ ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರಬೇಕು. ಅಂತ ಒಂದು ಕುಲದಲ್ಲಿ ಹೆಣ್ಣಾಗಿ ಹುಟ್ಟಿ ಬಂದಿರುವೆಯಲ್ಲ, ಕಟ್ಟಿಕೊಂಡ ಗಂಡನು ಕುರುಡನಾಗಲಿ ಕುಂಟನಾಗಲಿ ಅರೆಹುಚ್ಚನಾಗಲಿ ಅಜ್ಞಾನಿಯಾಗಲಿ ಅವನ ಕೂಡವೇ ಸಂಸಾರ ಮಾಡಬೇಕಲ್ಲದೆ, ನಿನ್ನ ಗಂಡನು ಕುರುಡನೂ ಅಲ್ಲ ಕುಂಟನೂ ಅಲ್ಲ ಅರೆಹುಚ್ಚನೂ ಅಲ್ಲ ಅಜ್ಞಾನಿಯೂ ಅಲ್ಲ. ಮತ್ತೆ ಇಂಥ ಕೆಲಸವನ್ನು ತಿಳಿದು ಮಾತನಾಡುತ್ತಿರುವೆಯಾ ಇಲ್ಲವೇ ತಿಳಿಯದೆ ಮಾಡುತ್ತಿರುವೆಯಾ? ಎಲ್ಲ ಮಾತಿಗೆ ಉತ್ತರ ಕೊಡುವ, ಆಮೇಲೆ ಮುಂದೆ ಬಂದು ಮಾತನಾಡು. ಆ ರೀತಿಯಲ್ಲಿ ಮಾತನಾಡಬಾರದಮ್ಮ. ಒಂದು ಸತಿಯಾಗಿ ಧರ್ಮವನ್ನು ಮೆಟ್ಟಿ ನಿಲ್ಲಮ್ಮ ಸ್ತ್ರೀ ರತ್ನ. ಸತಿ ಧರ್ಮವನ್ನು ಮೆಟ್ಟಿ ನಿಂತು ನಿನ್ನ ಬಳಿಗೆ ಬಂದಿರುವುದು ಸತಿ ಧರ್ಮವನ್ನು ಮೆಟ್ಟಿ ನಿಂತಿದ್ದರೆ ಈ ರೀತಿ ಪರಪುರುಷನಲ್ಲಿ ಬಂದು ಪ್ರೀತಿ ಪ್ರೇಮ ಕಾಮಗಳ ಬಗ್ಗೆ ಮಾತನಾಡುತ್ತಿರಲಿಲ್ಲ. ಪರಪುರುಷನ ಬಳಿ ಬಂದು ಈ ರೀತಿ ಪ್ರೀತಿ ಪ್ರೇಮ ಕಾಮ ಮಾತನಾಡುತ್ತಿರೋದು ಎಂದು ಹೇಳುತ್ತಿದೆಯಲ್ಲ, ನೀನು ಎನ್ನ ಮನಸ್ಸನ್ನು ಕದ್ದಿರುವೆ, ಅದಕ್ಕಾಗಿ ನಿನ್ನ ಬಳಿಗೆ ನಾನು ಓಡೋಡಿ ಬಂದಿರುವೆ. ಭಾರ್ಗವ ಪ್ರಿಯ, ಸಂಸಾರವನ್ನು ಹೇಗಿದೆಯಾ? ಆ ಸಂಸಾರದ ಮೂಲ ಅರ್ಥವು ನಿನಗೆ ಗೊತ್ತಿದೆಯೇ? ಸಂಸಾರದ ಮೂಲ ಅರ್ಥವು ನಿನಗೆ ಗೊತ್ತಿದೆಯೇ? ಅದು ನಿನಗೆ ಗೊತ್ತಿರುವುದಕ್ಕಾಗಿ ನನ್ನ ಹೆಣ್ಣಾಗಿ ಗೊತ್ತಿರುವುದು. ಅದು ಗೊತ್ತಿದ್ದರೆ ಈ ರೀತಿಯಾಗಿ ನೀನು ಕೊರಳಲ್ಲಿ ಹಾರಿದಂತ ಮುತ್ತೈದೆಯ ಪಟ್ಟವನ್ನು ತೊಟ್ಟು ಪರಪುರುಷನೊಂದಿಗೆ ಬಂದು ಕೇಳುತ್ತಿರಲಿಲ್ಲ. ನಾನು ಕೇಳುತ್ತಿದ್ದೇನೆ. ಎಲ್ಲಿ ಹೆಣ್ಣು ಪೂಜೆ ಮಾಡುವರೋ ಅಲ್ಲಿ ದೇವತೆಗಳು ನೆಲೆಸಿರುವರೆಂದು ಹೇಳುವುದಲ್ಲಮ್ಮ. ನೀನು ಆ ಶಾಸ್ತ್ರಕ್ಕೆ ವ್ಯತಿರಿಕ್ತಿಯಾಗಿ ನಿಂತಿರುವೆಯಲ್ಲಮ್ಮ. ಸಂಸಾರದ ಮುಕ್ತಿಯು ಸಿದ್ಧ, ಪ್ರತಿನಿತ್ಯ ಸಂಸಾರವೇ ಜಗದ ಪ್ರಸಿದ್ಧ. ಇದನ್ನು ನೀನು ಅರಿಯೋ ಮೊದಲು ಇದನ್ನು ಅರಿತುಕೊಂಡು ನಡೆಯೋ ಅದನ್ನು ಹೇಳುತ್ತಿರುವೆ ನಾನು. ದುರ್ಗುಣಂ ಕಾಮ ಪುರಾಣಂ ನಾಶಂ ಗುರುದೈವೇ ಧರ್ಮಂ ಪರಿಪಾಲಕನ ಜಮದಗ್ನಿ ಕುಮಾರನು ಯಾವುದೇ ಹೆಣ್ಣಿನ ಕಾಮದ ಮಾತಿಗೆ ಮರುಳಾಗುವುದಿಲ್ಲ ಮೇನಕ. ನಿನ್ನ ಮಾತಿನ